ಈ ಕೆಲವ್ರದ್ದು ಫೋನಿನ ರಿಂಗ್ ಟೋನ್ ಕಲಟಿನ ಕೇಳಿರ್ತಿರಲ್ಲ ಬಹಳ ಚಂದ ಇಟ್ಟಿರ್ತಾರ ಏನ್ ಚಂದ ಇಟ್ಟಿರ್ತಾರ ಕೆಟ್ಟ ಮಾನಸಿಕ ಅವನು ಇವ್ರ ಕಾಲಟಿನ ಮಾನಸಿಕ ಇವ್ ರಿಂಗ್ ಟೋನ್ ಮಾನಸಿಕ ಈ ಹುಚ್ಚೊಳೆ ಮಕ್ಕಳ ದೊಡ್ಡ ಮಾನಸಿಕ ಈಗ ಫೋನ್ ಹಚ್ಚಬೇಕಂದ್ರೆ ಕಳ್ ತೂತ್ ಬಿದ್ದಿರ್ತಾವ ಅಟ್ಟ ಮಾನಸಿಕ ಅಟ್ಟ ಸಂಕಟ ಮನ್ಯಾಗ ಇರಿಟೇಟ್ ಹೊರಗೆ ಇರಿಟೇಟ್ 24 ಕಂಟಿನ್ಯೂ RIP ಅಟ್ಟ ಮಾನಸಿಕ ಏನು ಸುದ್ದಿ ಎಲ್ಲಿ ಸಿಗತಾವ್ಲಿ ಅಂತ ಹಾಡುಗಳು ನೋಡ್ ರಿಂಗ್ ಟೋನು ಮಾನಸಿಕ ಕಾಲಟಿನು ಅದು ಕಾಲಟಿನ ಪೂರ್ತಿ ಕೇಳೋ ಮಠ ಫೋನ್ ಎತ್ತಂಗಿಲ್ರಿ ಸುಳಿ ಮಕ್ಕಳು ಇದು ನೋಡಿದ್ರ ಮತ್ ಖಾಲಿ ಇರ್ತಾವ ಇವಕ್ ಏನೂ ಆಗಿರಂಗಿಲ್ರಿ ಎಷ್ಟ್ ಇಡ್ತಿರ್ಲಿ ಮಾನಸಿಕ ಅವನು ನಮ್ಗ ತಲಿ ಗುದಲಾತ್ರಿ ಅಟ್ಟ ಮಾನಸಿಕ ಅವನು ನಿಮ್ಗ ಇವನು ಸತ್ತಾರೇನೋ ಅನ್ನಂಗ ನಿಮ್ಗೆ ಫೀಲ್ ಆಕೈತಿ ಅಟ್ಟು ಫೀಲ್ ಎಲ್ಲೋ ಹೊರಗೆ ತಗೊಂಡ್ ಅಡ್ಡಾಡಕ್ರೆ ಮಗ ಹಂಗಿಲ್ಲ ಸಡನ್ನಾಗ ಫೋನ್ ಬಂದ್ಬಿಡ್ತೈತಿ ಅಥವಾ ಇವಾಗ ಸಡನ್ನಾಗ ನಾವು ಫೋನ್ ಹತ್ತಂತ ಸಂದರ್ಭ ಬರ್ತೈತಿ ಇವ್ ಮಾನಸಿಕ ಕೇಳಿ ನಾ ಮಾನಸಿಕ ಅಲ್ಲಾತೀನ್ರಿ ಮರಳಿ ಬಾರದೂರ್ ಹಲೋ ಒಂದ್ 5 ಮಿನಿಟ್ ರೀ ಸ್ವಲ್ಪ ಫೋನ್ ಹಾ ಬಾಯ್ ಏನಂದಿವ ಅದು ಸ್ಟೇಟಸ್ ಕಳಿಸ್ಲಿ ವಾಟ್ಸಪ್ ಹಾ ಅದು ಕಳಿಸಿ ಜಗತ್ತಿನ $1 ಬಿಲಿಯನ್ ಪ್ರಶ್ನೆ ಒಳಗೆ ಇದು ಒಂದೈತ ಅವನು ಬಾಳ ನನಗೂ ತಲೆ ಹೆಡ್ಡಾಕಾಗೈತ ಅವನು ತತ್ತೇನೆ ವೆಜ್ ನಾನ್ ವೆಜ್ ಒಲೆ ನಾವು ಅದು ಎಂದೂ ತಿನ್ಲಾರ್ದ ಒಂದು ನಾನ್ ವೆಜ್ ಹುಡುಗಗ ಇವ್ರು ಎಲ್ಲಾ ಖಂಡ ತಿನ್ನಿಸೋದ ಕೆಲಸ ಬಿಟ್ಟಿರ್ತಾರ ಇವ್ನು ಅವ್ನು ಹುಡುಗರು ದಾಬಾ ಕೆಲ್ರ ತಿಂದಾಗ ಹೋಗಿರ್ತಾರ ಅಲ್ಲಿ ಪಾಪ ಸಪ್ರೇಟ್ ಕೂತಿರ್ತದ ಸರ್ ಅನಾಥ್ ಹುಡುಗ ಕೂತಂಗ ಬಾಜಿ ಪಲ್ಲೆ ತಗೊಂಡ್ ದಾಲ್ ಕೊಲ್ಲಾಪುರಿ ಅವು ಇವು ತಂದ್ರು ಸಪ್ರೇಟ್ ಕೂತಿರ್ತತಿ ಇವ್ ಚಿಕನ್ ಮಟನ್ ತಿನ್ನೋರು ಇಲ್ಲಿ ಎಲ್ಲಿ ತಿನ್ನೋ ಮುಂದೆ ಸಿಡಿದ್ ಅಂತ ಆಡ್ದಾಗ ಬಿಡ್ತದ ದೂರ ಕೂತಿರ್ತಾನ ಸರ್ ಅವನಿಗೆ ಇವ್ರು ನಾನ್ ವೆಜ್ ತಿನ್ನೋದನ್ನ ಕಲಿಸ್ತಾರ ಸರ್ ಫಸ್ಟ್ ಇಟ್ಟು ತತ್ತಿ ಇಡ್ತಾರ ಸರ್ ತತ್ತಿ ತಿನ್ನೋ ಒಲ್ಲಲೇಪ್ಪ ತತ್ತಿ ನಾನ್ ವೆಜ್ ಉತ್ಸುಳೆ ಮಗ ನಾವು ಚಿಕನ್ ನಾನ್ ವೆಜ್ ಅಲ್ಲೇ ತತ್ತಿ ಪ್ಯೂರ್ ವೆಜ್ ಎಂತ ಲಾಜಿಕ್ ಅಪ್ಪ ಅಪ್ಪ ಸೂಪರ್ ನಾವು ಅದಕ್ಕೆ ತತ್ತಿ ತಿನಿಸಿ ರೂಢಿ ಕಲಿಸಿ ಆ ಸುಳಿ ಮಕ್ಕಳೇ ಅವೈದು ಹಾಳು ಮಾಡಿಬಿಟ್ರಲ್ಲೇ ಚಿಕನ್ ಮಟನ್ ಎಲ್ಲಾ ಹೊಡಿಲಾತಾನ ಎಂದೂ ನಾನ್ ವೆಜ್ ಸರ್ ಮೂಸಿ ಸುತ್ತ ನೋಡ್ಲಾರ ಹುಡುಗ ಸರ್ ಪಾಪ ಈಗ ಮನ್ಯಾಗ ಹಠ ಮಾಡಕತ್ತ ನೋಡ ಮಮ್ಮಿ ನನಗೆ ಚಿಕನ್ ಬೇಕ ಪಪ್ಪ ನನಗೆ ಮಟನ್ ಬೇಕಂತೇಳಿ ಹೋಗಿ ಸಂಭಾಳ್ಸ್ರ ಅವನಿಗೆ ಒತ್ತು ಸುಳೆ ಮಕ್ಕಳೇ ಅವೈದು ನೋಡ್ರಿ ಅನ್ನಾರ ದೇವರ ಕಷ್ಟ ಸುಖ ಎಲ್ಲರೂ ಸಮನಾಗಿ ಕೊಟ್ಟನ ಅದ್ರಾಗ ಭೇದ ಭಾವ ಅನ್ನೋದು ಯಾವ ದೇವ್ರು ಒಟ್ಟ ಮಾಡಿಲ್ಲ ಆದ್ರೆ ಕೆಲವ್ರು ಏನ್ ಮಾಡ್ತೀರಿ ಮುಕ್ಳ್ಯಾಗ ತಿಂಡಿರೋ ಎಲ್ಲಾ ದೇವ್ರು ಸಾಪಿಟ್ಟಿರ್ತಾನ ಕೆಟ್ಟ ಮಾನಸಿಕ ತರ ಬದುಕ್ತಿರ್ತಾರೆ ಏನ್ರಿ ವಾಟ್ಸಪ್ ಸ್ಟೇಟಸ್ ಆಗ ಮಾನಸಿಕ ಇಡೋದು ಸ್ಟೇಟಸ್ ಆದ ಕಾಮನ್ ಆಗಿಬಿಟ್ಟದ ಅದನ್ನ ಹೊರತುಪಡಿಸಿ ಇವ್ರದ್ದು ರಿಂಗ್ ಟೋನ್ ಕಾಲಟಿನ ಓಸು ಮಾನಸಿಕ ಇವ್ರಿಗೆ ಫೋನ್ ಹಚ್ಬೇಕಂದ್ರೆ ಕಿವ್ಯಾಗ ಟೌ ಅಂತ ಸತ್ತಲೆ ಅವ್ನು ಮ್ಯೂಸಿಕ್ ಹಾಕಿರ್ತಾರ ಅಂತ ಮ್ಯೂಸಿಕ್ ಕಿವಿಗೆ ಗೂಟ ಬಡ್ದಂಗ ಬಡಿತೈತೆ ನೀ ಅವ್ನು ಒಯ್ದ ಅವ್ರಿಗೆ ಫೋನ್ ಬರ್ತದ್ರ ಅಲ್ಲಿ ಆಜು ಬಾಜು ಇದ್ದವ್ರು ಕೂಡ ಸಂಕ್ಟ್ರಿ ಅಟ್ ಐಸಿಯುದಾಗ ಅದಾರ ಏನು ಕಷ್ಟ ಇದ್ದಂಗೆ ಐತಪ್ಪ ಇವನ್ಗ ಅಂತ ಅನಿಸ್ ಅಷ್ಟು ಮಾನಸಿಕ ಹಿಡಿದು ಏನ್ ಕಮ್ಮಿ ಐತೆ ಅವ್ರಿಗೆ ಎಲ್ಲಾ ದೇವ್ರ ಸಂಪಿಟ್ಟಿರ್ತಾನ್ರೆ ಅದ ಇವ್ರಿಗೆ ಹೆಚ್ಚಾಗಿ ಮುಕ್ಳ ಸೊಕ್ಕ ಹೆಚ್ಚಾಗಿ ಮಾಡ್ತಿರ್ತಾರ ನೀವು ಹಾಲು ಕಡ್ಗೇರಿ ಮಂಗ್ಯ ಸುಳೆ ಮಕ್ಕಳು ಒಟ್ಟು ನೆಮ್ಮದಿ ಅನ್ನೋದಿಲ್ಲ ಸುಖ ಅನ್ನೋದಿಲ್ಲ ಎದಕ್ಕೆ ಇಡ್ತಿರ್ಲಿ ಅಂತ ಅವನ ನಾವು ಒಯ್ದಕ್ಕ